ಹಲೋ ಗೈಸ್, ಎಲ್ರು ಹೇಗಿದ್ದೀರಾ? ವೆಲ್ಕಮ್ ಬ್ಯಾಕ್ ಟು ಇಗ್ನೈಟ್ ಕ್ವೀನ್. ಸೊ ಇವತ್ತು ಏನು ವಿಡಿಯೋ ಅಪ್ಪ ಅಂದರೆ ನಿಮಗೆಲ್ಲ ಗೊತ್ತೇ ಆಗಿರುತ್ತೆ, ಯಾಕೆ ಅಂದರೆ ನೀವು ಥಂಬ್ನೈಲ್ ನೋಡಿರ್ತೀರ. ಸೊ ಆಫ್ಲೈನ್ ಪ್ರ್ಯಾಂಕ್, ಎಸ್ ಆಫ್ಲೈನ್ ಪ್ರ್ಯಾಂಕ್ ಮಾಡ್ತಾ ಇದ್ವಿ. ತುಂಬ ದಿನ ಆಗೋಗಿದ್ದು ಆಫ್ಲೈನ್ ಪ್ರ್ಯಾಂಕ್ ವಿಡಿಯೋ ಮಾಡಿರಲಿಲ್ಲ. ಸೊ ಇವತ್ತು ಮಾಡ್ತಾ ಇದ್ದೀವಿ. ಅದು ಎಷ್ಟು ಫನ್ನಿ ಆಗಿರುತ್ತೆ ಅಂತ ನೀವು ತಿಳ್ಕೊಬೇಕಾದ್ರೆ ವಿಡಿಯೋ ನೋಡಲೇಬೇಕು. ತುಂಬ ಫನ್ನಿ ಆಗಿರುತ್ತೆ, ತುಂಬ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಹಾಗೆಯೇ ಲಾಸ್ಟಲ್ಲಿ ಭುಯಾ ಯಾರು ಮಾಡ್ತಾರೆ, ಆಪೋಸಿಟಲ್ಲಿರೋ ಎನ್ಮಿ ಮಾಡ್ತಾರೆ ಅಥವಾ ನಾವು ಮಾಡ್ತೀವ ಭುಯಾ ಅಂತ ನಿಮಗೆ ತಿಳ್ಕೊಳೋ ಕ್ಯೂರಿಯಾಸಿಟಿ ಇದ್ದರೆ ವಿಡಿಯೋ ಕೊನೆವರೆಗೂ ನೋಡಲೇಬೇಕು. ಸೊ ಹಾಗೆಯೇ ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಕಮೆಂಟ್ ಮಾಡಿ ಹೇಗಿದೆ ವಿಡಿಯೋ ಅಂತ ಹೇಳ್ಬಿಟ್ಟು. ಸೊ ವಸುಬ್ರಾರಾದರೂ ನನ್ನ ಚಾನೆಲ್ನ ವಿಸಿಟ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣಿಸ್ತಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಹಾಲ್ಗೆ ಸೆಟ್ ಮಾಡಿ ಇಟ್ಕೊಳ್ಳಿ ಗೈಸ್, ಓಕೆನಾ? ಯಾರು ಮಿಸ್ ಮಾಡಬೇಡಿ ಸಬ್ಸ್ಕ್ರೈಬ್ ಮಾಡ್ಕೊಳೋದು. ಹಾಗೆಯೇ ನನ್ನ ಇನ್ಸ್ಟಾಗ್ರಾಮ್ ಲಿಂಕು ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ, ಮತ್ತು ಫೇಸ್ಬುಕ್ ಲಿಂಕು ಸಹ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ, ಚೆಕ್ಔಟ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ, ತಡ ಮಾಡೋದಕ್ಕೆ ವಿಡಿಯೋ ಸ್ಟಾರ್ಟೇ ಮಾಡಿಬಿಡೋಣ, ಬನ್ನಿ. ಓಕೆ, ಇವಾಗ ವಿಡಿಯೋ ಸ್ಟಾರ್ಟ್ ಆಗಿದೆ. ಸಿ ಎಸ್ ರ್ಯಾಂಕು ಸ್ಟಾರ್ಟ್ ಮಾಡಿರೋದು. ಎಲ್ಲರೂ ಬ್ಲ್ಯಾಕ್ ನಿಂಜಾ ಎಲ್ಲ ಹಾಕ್ಕೊಂಡು ಫುಲ್ಲು ನಾನು ಹೇಳಿದ ಥರನೇ ಹಿಂಗೆ ನಿಂತ್ಕೋಬೇಕು. ಯಾರು ಇಮೋಟೇ ಹಾಕ್ಬೇಡಿ ಅಂತ ಹೇಳಿದೆ, ಅಲ್ಗೂ ಇಮೋಟ್ ಹಾಕ್ತಾಯಿದ್ರು. ಇಲ್ಲಿ ನನ್ನ ಲೆಫ್ಟ್ ಸೈಡಲ್ಲಿರೋ ಒಬ್ಬ ಫ್ರೆಂಡು ಮತ್ತು ಇನ್ನೊಬ್ಬರೂ ಅಷ್ಟೇ, ಅಕ್ಕಪಕ್ಕ ಎಲ್ಲ ಇಮೋಟ್ ಹಾಕ್ಕೊಂಡು ನಿಂತಿದ್ರು. ಪಾಪ ಇದು ವಿದೂರ್ ಅವರು ಮಾತ್ರ ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಂಡಿದ್ರು ಅಂದ್ಕೊಳ್ಳಿ. ಸೊ ಇಲ್ಲಿ ಇಮೋಟ್ ಹಾಕ್ತಾನೆ ಇದ್ದಾರೆ, ಎನಿಮಿ ಎಲ್ಲೆಲ್ಲಿಂದ ಬರ್ಸಾರ ಅಂತ ಗೊತ್ತಿಲ್ಲ. ಮುಖ ಒಂದ್ಸರಿ ತೋರಿಸ್ಬಿಡೋಣ ಅಂತೇಳ್ಬಿಟ್ಟು ಎಲ್ಲರ ಮುಖಕ್ಕೂ ಝೂಮ್ ಹಾಕೊಳ್ತಾ ಕೂತಿದ್ದೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ಸೊ ಇವರು ಜಂಪ್ ಮಾಡೆಲ್ಲ ಹೊಡಿತಾ ಇದ್ರು, ಜಂಪ್ ಮಾಡೆಲ್ಲ ಹೊಡಿತಿದ್ರು. ಎನಿಮಿ ಇನ್ನೂ ಬರ್ತಾ ಇರಲಿಲ್ಲ. ಸೊ ಎನಿಮಿ ಎಲ್ಲಿ ಬರ್ಸಿದ್ದಾರೆ ಅಂತಲೂ ಗೊತ್ತಿಲ್ಲ. ಸೊ ನಾವು ಹಂಗೆ ಆಟ ಆಡ್ಕೊತಾ ಇದ್ವಿ. ಓಕೆ, ಇಲ್ಲಿ ಲೈನಿಂಗ್ ನಿಂತ್ಕೊಂಡ್ಬಿಟ್ಟಿದ್ರೆ ದೂರದಿಂದನೇ ಎನಿಮಿ ಹೊಡೆದ್ರು, ಮೂರು ಜನ ಕೊಡಿದ್ರು, ನನಗೆ ಮಾತ್ರ ಹೊಡೆದಿಲ್ಲ. ಓಕೆ, ಲಾಲಿಮೋಟ್ ಎಲ್ಲ ಆಗ್ತಾಯಿದ್ರು. ಸೊ ನೋಡೋಣ ಏನು ಮಾಡ್ತಾರೆ, ಎನಿಮಿ ಫ್ರೆಂಡ್ ಮಾಡ್ಕೊತಾರ ಅಥವಾ ಹೊಡಿತಾರ ಅಂತ. ಹೊಡಿತಾ ಇದ್ದಾರೆ. ಸೊ ರಿವೈವ್ ಕೂಡ ಅಂದ್ಕೊಂಡೆ, ಎಲ್ಲರಿಗೂ ಹೊಡೆದ್ಬಿಟ್ರು. ಫಸ್ಟ್ ರೌಂಡು ಹಂಗೆ ಮುಗೀತು. ಅವನು ಹೊಡೆದಿರೋ ಖುಷಿಗೆ ಏನು ಇಮೋಟ್ ಆಗ್ತಾಯಿದ್ದ ಅಂದರೆ ಶಿಷ್ಯ ಆ ರೇಂಜಿಗೆ ಇಮೋಟ್ ಆಗ್ತಾ ಇದ್ದ. ಸೊ ಇಲ್ಲಿ ನೆಕ್ಸ್ಟ್ ರೌಂಡಲ್ಲಿ ನೋಡೋಣ. ನೆಕ್ಸ್ಟ್ ರೌಂಡಲ್ಲಿ ಆ್ಯಸ್ ಯೂಶ್ವಲಿ ಹಂಗೆ ನಿಂತ್ಕೊಳ್ಬೇಕು ಅಂತ ಫಿಕ್ಸ್ ಆಗೋಗಿತ್ತು. ಸೊ ಹಂಗೆ ನಿಂತ್ಕೊತಾ ಇದ್ದೀವಿ ಲೈನಲ್ಲಿ. ಸೊ ನನಗೆ ಸ್ಕ್ರೀನ್ಶಾಟ್ ಬೇಕು, ಸ್ಕ್ರೀನ್ಶಾಟ್ ಸರಿಯಾಗಿ ಬಂದಿರಲಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ. ಸ್ಕ್ರೀನ್ಶಾಟ್ ತೆಕ್ಕೊಳ್ಳೋಣ ಅಂತ ತೆಕ್ಕೊಂಡಿದ್ದೀನಿ. ಸೊ ಹಂಗೆ ಲೈನಲ್ಲಿ ನಿಂತ್ಕೊಂಡಿದ್ದಾರೆ. ಸೊ ಏನು ಚೆನ್ನಾಗಿ ಕಾಣಿಸ್ತಿದ್ದೀವಲ್ಲ ಬ್ಲ್ಯಾಕ್ ನಿಂಜಾದಲ್ಲಿ. ಸೊ ಐ ಥಿಂಕ್ ಇದು ಬ್ಲ್ಯಾಕ್ ನಿಂಜಾ ಅನಿಸುತ್ತೆ, ಇರಬೇಕು ಬ್ಲ್ಯಾಕ್ ನಿಂಜಾ. ಓಕೆ, ಎಲ್ಲರೂ ಸೆಲ್ಫಿಗಳೆಲ್ಲ ತೆಕ್ಕೊತಾ ಇದ್ದಾರೆ. ಎನಿಮಿ ಓ ಈ ಕಡೆಯಿಂದನೇ ಬಂದ್ಬಿಟ್ಟ, ರೈಟ್ ಸೈಡಿಂದ ಬಂದ್ಬಿಟ್ಟ, ಇಮೋಟ್ ಆಗ್ತಾ ಇದ್ರು. ನನ್ನ ರೈಟ್ ಸೈಡಿಲ್ಲ ಇರೋ ಫ್ರೆಂಡು ಹೆಂಗೆ ಹೊಡೆದ್ರು ಅಂದರೆ ಹಂಗೆ ಹಿಂಗೆಲ್ಲ ಹೊಡೆದಿದ್ದು. ಇವನು ಇಮೋಟ್ ಮೇಲೆ ಇಮೋಟ್ ಆಗ್ತಾ ಇದ್ದ ಹೊಡೆದಿರೋ ಖುಷಿಗೆ. ಓಕೆ, ಹಾಗೆ ನೆಕ್ಸ್ಟ್ ರೌಂಡಲ್ಲಿ ಸೇಮ್ ಆ್ಯಸ್ ಯೂಶ್ವಲಿ ಹಂಗೆ ನಿಂತ್ಕೊಂಡಿದ್ದೀವಿ, ಲೈನಲ್ಲಿ ನಿಂತ್ಕೊಂಡ್ವಿ. ಸೊ ಎನಿಮಿ ಎಲ್ಲಿ ಬರ್ತಾರೆ ಅಂತ ಗೊತ್ತಿಲ್ಲ. ಹಂಗೆ ಮುಖಗಳೆಲ್ಲ ತೋರಿಸ್ಬಿಡೋಣ ಅಂತ ಒಂದೊಂದ್ಸರಿ ತೋರಿಸ್ತಾ ಇದ್ದೀನಿ. ಎಲ್ಲರೂ ಹಂಗೆ ನಿಂತ್ಕೊಂಡಿದ್ದಾರೆ. ಎನಿಮಿ ಇನ್ನೂ ಅವ್ರು ಅಂದ್ಕೊಂಡಿರ್ಬೇಕು, ಮೇ ಬಿ ಇವರು ವಿಡಿಯೋ ಮಾಡ್ಕೊತಿರ್ತಾರೆ, ಅದಕ್ಕೆ ಆಫ್ಲೈನ್ ಪ್ರ್ಯಾಂಕ್ ಥರ ಮಾಡ್ತಿದ್ದಾರೆ, ಲಾಸ್ಟಿಗೆ ಹೊಡೆದಾಕ್ಬಿಡೋಣ ಅಂತ ಅಂದ್ಕೊಂಡಿದ್ರು. ಲಾಸ್ಟಲ್ಲಿ ಏನಾಗುತ್ತೆ ಅಂತ ನೀವು ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಏನಾಗುತ್ತೆ ಅಂತ. ಎನಿಮಿ ಫೈರ್ ಮಾಡಿಕೊಂಡೇ ಬರ್ತಾ ಇದ್ದಾನೆ ಶಿಷ್ಯ, ಎಲ್ಲ ಲಾಲ್ ಇಮೋಟ್ ಎಲ್ಲ ಹಾಕ್ತಾ ಇದ್ದಾರೆ. ನಾನು ಇರಲಿ ನಾನು ಒಂದು ಅಂತೇಳ್ಬಿಟ್ಟು ನಾನು ಹಾಕ್ತೆ ಗುರು. ಓಕೆ, ಎನಿಮಿ ಅಷ್ಟೊಳಗೆ ಬಂದೇ ಬಿಟ್ಟ. ಇವು ನನ್ನ ಲೆಫ್ಟ್ ಸೈಡಲ್ಲಿರೋ ಫುಲ್ಲು ಇಮೋಟ್ ಹಾಕ್ತಾಯಿದ್ರು, ಎಲ್ಲರಿಗೂ ಹೊಡೆದ್ಬಿಟ್ರು. ಇವಾಗ ನೆಕ್ಸ್ಟ್ ರೌಂಡು ಅವ್ರು 3 ರೌಂಡ್ ಮ್ಯಾಚ್ ವಿಕ್ಟ್ರಿ ಮಾಡ್ಕೊಂಡಿದ್ದಾರೆ. ಸೊ ಈ ರೌಂಡಿಂದ ನಾವು ಎಲ್ಲ ವೆಪನ್ಸು, 3 ಲೆವೆಲ್ ವೆಸ್ಟು, ಆಮೇಲೆ ಗ್ಲೂವಲು, ಮಶ್ರೂಮು, ಆಮೇಲೆ ರಿಪೇರ್ ಕಿಟ್ಟು, ನನ್ನ ಹತ್ರ ಒಂದು ಗ್ರೋಸ ತೊಗೊಂಡಿದ್ದೀನಿ, ಹಾಗೆಯೇ UMP ಕೂಡ ತೊಗೊಂಡಿದ್ದೀನಿ, ಒಂದು ಲಾಂಗ್ ರೇಂಜ್ಗೆ ಒಂದು ಶಾರ್ಟ್ ರೇಂಜ್ಗೆ ಅಂತ. ಫಸ್ಟ್ ಇವಾಗ ನಾವು ಆಡ್ತಿದ್ದೀವಲ್ಲ, ಆ ರೌಂಡಲ್ಲಿ ನಾನು ಹೆಂಗೆ ಹೊಗೆ ಹಾಕಿಸ್ಕೊತೀನಿ ಅಂದರೆ ನನಗೆ ಸ್ವಲ್ಪ ಭಯ ಇತ್ತು. ಆಯಿತಾ, ಈ ರೌಂಡ್ ಹೋಗ್ಬಿಟ್ರೆ ಹೊಗೆಯಲಪ್ಪ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೆ. ಸೊ ಅವರೆಲ್ಲ ಫ್ಯಾಕ್ಟ್ರಿ ಒಳಗಡೆನೇ ಹೋಗ್ಬಿಟ್ಟಿದ್ರು, ನಾನು ಹಂಗೆ ಒಳಗಡೆ ಹೋಗೋಣ ಅಂತ ಹೋದೆ ಗುರು. ಅವನು ಆಲೆ ಇಲ್ಲೇ ಬಂದುಬಿಟ್ಟಿದ್ದ ಇನ್ನೊಬ್ಬ ಎನಿಮಿ, ನೋಡಿಕೊಂಡೇ ಬಿಟ್ಟ. ನಾನು ಹೊಡಿಯೋಣ ಅಂದ್ಕೊಂಡೆ ಬಟ್ ನನಗೆ ಹೊಡಿಯೋಕ್ಕಾಗ್ತಾ ಇರಲಿಲ್ಲ.
ಸೊ ಸ್ವಲ್ಪ ಡ್ಯಾಮೇಜ್ ಕೊಟ್ಟೆ, ನನಗೆ ಎನಿಮಿ ಫುಲ್ ಡ್ಯಾಮೇಜ್ ಕೊಟ್ಬಿಟ್ಟು ಆಯಿತಾ, ನಾನು ತಪ್ಪಿಸ್ಕೊಂಡು ಎಲ್ಲ ಹೋಗ್ತಾ ಇದ್ದೆ, ನನ್ನ ಟೀಮೇಟ್ ಬಂದರು ಹೆಲ್ಪಿಗೆ ಅಂತ ಹೇಳ್ಬಿಟ್ಟು. ಸೊ ಅವನು ನೇಡಾಕ್ಬಿಟ್ಟ, ನೇಡಲ್ಲ ನಾನು ಸತ್ತೇ ಹೋಗ್ಬಿಟ್ಟೆ ಅಂದ್ಕೊಳ್ಳಿ. ಓಕೆ, ನಾನು ರಿವೈವ್ ಮಾಡ್ಕೊತಾರೆ ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ರಿವೈವ್ ಮಾಡ್ಕೊತಾರೆ ಇಲ್ಲ ಅಂತ ಗೊತ್ತಿಲ್ಲ. ಸೊ ಫೈನಲಿ ಗ್ಲೂವಲ್ಲಿ ಹಾಕ್ಕೊಂಡು ರಿವೈವ್ ಕೊಡ್ತಾಯಿದ್ರು. ಮತ್ತು ಸ್ಕೈಲರ್ ಎಲ್ಲ ಬಿಟ್ಬಿಟ್ಟು ನಾನು ಕೊಲೆನೇ ಮಾಡಿಬಿಟ್ಟ ಕಣಪ್ಪ ಇವನು ಶಿಷ್ಯ ಡಬ್ಬ ಥರ. ಆದ್ರೂ ನಮ್ಮ ಟೀಮೇಟ್ಸ್ ಗ್ರೇಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಹೆಂಗೆ ಹೊಡಿತಿದ್ರು ಗೊತ್ತಾ, ಎನಿಮಿಗೆ ಸೂಪರ್ ಅಲ್ವಾ. ಓಕೆ, ಮೇಲ್ಗಡೆಯಿಂದ ಸ್ವಲ್ಪ ಡ್ಯಾಮೇಜ್ ಕೊಡ್ತಿದ್ದ, ಫುಲ್ ಟಾಪಲ್ಲೂ ಎಲ್ಲ ಹೋಗ್ಬಿಟ್ಟಿದ್ದ ಒಬ್ಬ ಎನಿಮಿ. ಎಲ್ಲ ಕ್ಲಿಯರ್ ಮಾಡ್ಕೊಂಡಿದ್ರೆ ಇನ್ನೂ ಇಬ್ಬರು ಮಾತ್ರ ಆ್ಯಕ್ಚುಲಿ ಉಳಿದಿರೋದು. ಒಬ್ಬರನ್ನ ಕಿಲ್ ಮಾಡ್ಕೊಂಡಿದ್ದಾರೆ ಇಲ್ಲಿ ಗೇಮಿಂಗ್ ವಿದೂರ್ ಅಂತ ಇರೋರು. ಸೊ ಮೇಲ್ಗಡೆ ಎಲ್ಲ ಹೊಡಿತಿದ್ರು. ಸೊ ಇಬ್ಬರು ಮೇಲ್ಗಡೆ ಹೋಗ್ತಾರೆ ಇವಾಗ, ಟಾಪಲ್ಲಿ ಹೋಗ್ಬಿಟ್ಟು ಹೊಡಿತಾರೆ. ಹಿಂಗೆ ಎಡ್ ಶಾಟ್ ಬಿಡುತ್ತೆ ಗೊತ್ತಾಗೈ, ಸೀರಿಯಸ್ಲಿ ಅವರು ಹಿಂಗಡೆ ತಿರ್ಕೊಂಡು ಹೊಡಿತಾರೆ, ಬಟ್ ಮುಂದ್ಗಡೆನೇ ಎಡ್ ಶಾಟ್. ವಾವ್, ಸೂಪರ್ ಅಲ್ವಾ. ಓಕೆ, ಇವಾಗ ನೆಕ್ಸ್ಟ್ ರೌಂಡಲ್ಲಿ ಎನಿಮಿ ನಮಗೆ ಹೊಡಿತಾರೆ ಅಥವಾ ನಾವು ಎನಿಮಿಗೆ ಹೊಡಿತೀವ ಅಂತ ತಿಳ್ಕೊಳ್ಬೇಕಾದ್ರೆ ನೀವು ವಿಡಿಯೋ ನೋಡಲೇಬೇಕು. ಸೊ ಕಂಪ್ಲೀಟಾಗಿ ಫುಲ್ಲು ಫನ್ನಾಗಿರುತ್ತೆ ಆ್ಯಕ್ಚುಲಿ ಹೇಳಬೇಕಂದ್ರೆ, ನೋಡಿ ಆಯಿತಾ. ಆಮೇಲೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಕಂಪಲ್ಸರಿ ಲೈಕ್ ಮಾಡಿ ಗೈಸ್. ಲೈಕ್ ಮಾಡೋದ್ರಿಂದ ನಿಮ್ಮದು ಅಮೌಂಟ್ ಏನು ಕಟ್ಟಾಗಲ್ಲ ಆಯಿತಾ, ನಮಗಿನ್ನೂ ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ಒಂದು ಲೈಕಿಗೆ ನಾವು ಎಷ್ಟು ಪರದಾಡ್ತಾ ಇರ್ತೀವಿ. ಸೊ ಒಂದು ಲೈಕ್ ಮಾಡಿ ಹೋಗ್ಬಿಡಿ ಎಲ್ಲರೂ. ಸೊ ವಿಡಿಯೋ ಎಂಡ್ವರೆಗೂ ನೋಡಲೇಬೇಡ ಗುರು, ಸೀರಿಯಸ್ಲಿ. ಒಂದು ಲೈಕ್ ಮಾಡಿಬಿಟ್ರೆ ನಮಗೂ ಏನೋ ಒಂಥರ ಖುಷಿ ಅಲ್ವಾ. ಸೊ ಒಂದು ಲೈಕ್ ಮಾಡೋದ್ರಲ್ಲಿ ನಿಮಗೇನು ಪ್ರಾಬ್ಲಮ್ ಇರಲ್ಲ ಅಲ್ವಾ. ಸೊ ಒಂದು ಲೈಕ್ ಮಾಡ್ಕೊಳ್ಳಿ. ಓಕೆ, ಮ್ಯಾಚ್ ಸ್ಟಾರ್ಟ್ ಆಗಿದೆ. ನಾನು ಈ ಕಡೆಯಿಂದ ಹೋದೆ ಆ್ಯಕ್ಚುಲಿ, ಈ ಕಡೆ ಆಲ್ರೆಡಿ ಹಿಂದ್ಗಡೆಯಿಂದ ಬಂದುಬಿಟ್ಟಿದ್ದಾನೆ, ನನಗೆ ಸ್ವಲ್ಪ ಡ್ಯಾಮೇಜು. ಪ್ರತಿ ಸಲ ನಾನೇ ಫಸ್ಟ್ ಡ್ಯಾಮೇಜ್ ತಿಂತೀನಲ್ಲ ಅಂದ್ಕೊತಾ ಇದ್ದೆ ಆಯಿತಾ. ಈ ಕಡೆ ಬಂದರೆ ಈ ಕಡೆ ಡ್ಯಾಮೇಜು, ಅದಕ್ಕೆ ಹಿಂದ್ಗಡೆ ಬಂದುಬಿಟ್ಟು ಕುತ್ಕೊಂಡು ಮೆಡಿಕಿಟ್ ಹಾಕೊಂತ ಇದ್ದೀನಿ. ಸೊ ಅವರೆಲ್ಲ ಫೈಟ್ ತೊಗೊಳ್ತಾ ಇದ್ದಾರೆ. ನಾನು ಓ, ಇಲ್ಲಿ ಆಲ್ರೆಡಿ ಒಬ್ಬ ಡೌನೇ ಆಗಿಬಿಟ್ರು, ಕ್ಲಿಯರೇ ಮಾಡ್ಕೊಂಬಿಟ್ರು. ಸೊ ಇರೋದು ಮೂರು ಜನ, ನಾವೇನಾದರೂ ಕಿಲ್ ಮಾಡ್ತೀವ ಅಥವಾ ಎನಿಮಿ ನಮ್ಮನ್ನೇ ಕಿಲ್ ಮಾಡ್ತಾರ ಅಂತ ಗೊತ್ತಿಲ್ಲ. ಸೊ ನೋಡೋಣ ಏನಾಗುತ್ತೆ ಅಂತ. ಎಲ್ಲರಿಗೂ ಸ್ವಲ್ಪ ಡ್ಯಾಮೇಜ್ ಕೊಟ್ಟಿದ್ದಾರೆ ಅಪೋಸಿಟಲ್ಲಿರೋ ಎನಿಮಿ. ನನಗೆ ಹಿಂದ್ಗಡೆಯಿಂದ ಬರೋ ಥರ ಆಗ್ತಾಯಿದೆ ಎನಿಮಿ ಆಯಿತಾ. ನಾನು ಇನ್ನೇ ಕೂತ್ಕೊಂಡು ವೇಟ್ ಮಾಡ್ತಾಯಿದ್ದೀನಿ. ಹಿಂದ್ಗಡೆ ಮುಂದ್ಗಡೆ ಓಡಾಡ್ತಾ ಇದ್ದಾನೆ, ನನಗೆ ಎಲ್ಲಿ ಬರ್ತಿದ್ದಾನೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಸೊ ಫೈನಲಿ ಇಲ್ಲಿ ಬಂದ, ಸ್ವಲ್ಪ ಡ್ಯಾಮೇಜ್ ಕೊಟ್ಟೆ ನಾನೇ. ನನ್ನ ವೆಸ್ಟ್ ಹೆಲ್ಮೆಟ್ ಎಲ್ಲ ಹಿಂಗೆ ಪುಡಿ ಪುಡಿ ಆಯಿತು ಆರೆಂಜಿಗೆ ಹೊಡೆದಾಗುರು. ಆದರೂ ನಾನು ಕ್ಲಿಯರ್ ಮಾಡ್ಕೊಂಬಿಟ್ಟೆ. ಸೊ ಸ್ವಲ್ಪ ಡ್ಯಾಮೇಜ್ ಆಗಿತ್ತು, ಮೆಡಿಕಿಟ್ ಹಾಕ್ಕೊತಿದ್ದೀನಿ. ಇನ್ನೊಬ್ಬ ಎನಿಮಿ ಅಷ್ಟೇ ಅನಿಸುತ್ತೆ ಇರಬೇಕಾಗಿರೋದು, ನೋಡೋಣ. ಅವ್ರನ್ನೂ ನನ್ನ ಟೀಮೇಟೇ ಕಿಲ್ ಮಾಡಿಬಿಡ್ತಾರೆ ಲಾಸ್ಟಿಗೆ ಫೈನಲಿ. ಸೊ ನಾನು ಅಲ್ಲಿಗೂ ಇರಲಿ ಅಂತ ಒಂದು ಗ್ರ್ಯಾನೇಡ್ ಹಾಕ್ತೀನಿ, ಬಟ್ ಗ್ರ್ಯಾನೇಡಲ್ಲಿ ಡ್ಯಾಮೇಜ್ ಆಗಲ್ಲ. ಸೊ ಅವ್ನು ಎಲುಮಿನೇಟ್ ಆಗ್ತಾನೆ ಐ ಥಿಂಕ್, SS ಎಲುಮಿನೇಟೇ ಆಗೋಗ್ಬಿಡ್ತಾನೆ ಶಿಷ್ಯ ಡಬ್ಬ ಥರ. ಎಲುಮಿನೇಟ್ ಆದನು ನಮ್ಮ ಟೀಮೇಟ್ ಹೊಡ್ಕೊಂಡ್ರೆ ಗೊತ್ತಿಲ್ಲ, ನಾನು ಸರಿಯಾಗಿ ನೋಡಲಿಲ್ಲ. ನಮ್ಮ ಟೀಮೇಟೇ ಹೊಡ್ಕೊಂಡಿರ್ತಾರೆ. ಸೊ ನೆಕ್ಸ್ಟ್ ರೌಂಡಲ್ಲಿ ಪೊಚಿನಾಗ್ ಸಿಕ್ಕಿದೆ, ಪೊಚಿನಾಗ್ ಬಿದ್ದಿದೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ಮತ್ತು ನಾನು ಗ್ರೋಸ ತಗೊಂಡೆ, ಮತ್ತು ರಿಪೇರ್ ವೆಸ್ಟ್ ಎಲ್ಲ ಫುಲ್ ಡ್ಯಾಮೇಜ್ ಆಗಿತ್ತು. ರಿಪೇರ್ ಕಿಟ್ ಎಲ್ಲ ರಿಪೇರ್ ಮಾಡಿಕೊಂಡು ಒಂದು ಗ್ಲೂ ಅಲ್ಲಿ ತೊಗೊಂಡೆ, ಹಾಗೆ ಮಸ್ಟ್ ರೂಮ್ ಎಲ್ಲ ತೊಗೊಂಡು ಯುದ್ಧಕ್ಕೆ ಸಿದ್ಧನಾಗ್ಬಿಟ್ಟಿದ್ದೀನಿ, ನಾನು ಸಿದ್ಧಳಾಗ್ಬಿಟ್ಟಿದ್ದೀನಿ ಆ್ಯಕ್ಚುಲಿ ಹೇಳಬೇಕಂದ್ರೆ. ಓಕೆ, ಈ ರೌಂಡಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಮೇ ಬಿ ನಾವು ಕಿಲ್ ಆಗ್ತೀವ ಅಥವಾ ಎನಿಮಿನೇ ಕಿಲ್ ಆಗ್ತೀರ ಅಂತ ಗೊತ್ತಿಲ್ಲ. ಆಲ್ರೆಡಿ ಇಲ್ಲಾಲೇ ಫೈಟ್ ತೊಗೊತಾ ಇದ್ದಾರೆ. ನಾನು ಸ್ವಲ್ಪ ಡ್ಯಾಮೇಜ್ ಕೊಟ್ಟೆ, ಇವರು AWMಲ್ಲೆಲ್ಲ ಹೊಡಿತಿದ್ರು ಆಯಿತಾ. ನಮ್ಮ ಟೀಮೇಟ್ಸು ಒಬ್ಬರನ್ನ ಡೌನ್ ಮಾಡಿಕೊಂಡ್ರು. ಸೊ ಒಬ್ಬರನ್ನ ಡೌನ್ ಮಾಡಿಕೊಂಡ್ರು, ಮೇ ಬಿ ರಿವೈವ್ ಏನಾದರೂ ಮಾಡ್ಕೊಂಡಿರ್ತಾರೇನೋ ಗೊತ್ತಿಲ್ಲ. ಇನ್ನೊಬ್ಬ ಎನಿಮಿ ಈ ಕಡೆ ಸೈಡ್ಗೆ ಹೋಗ್ಬಿಟ್ಟ, ನಾನು ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡೆ. ಆಮೇಲೆ ಇಲ್ಲಪ್ಪ, ನಾನು ಸತ್ತೋಗ್ಬಿಟ್ರೆ ಕಷ್ಟ ಅಲ್ವಾ, ಮೊದಲೇ ಬಾಳ್ತು ನಾನು ಸತ್ತೋಗ್ಬಿಟ್ರೆ ಕಷ್ಟ ಅಲ್ವಾ ಅಂತ ಹೇಳ್ಬಿಟ್ಟು, ಬೇಡ ಈವಾಗಲೇ ಹೋಗೋದು ಅಂತ ಹೇಳ್ಬಿಟ್ಟು ಇಲ್ಲೇ ಮನೇಲೇ ಮನೆಗೆ ಬಂದುಬಿಟ್ಟೆ. ಸೊ ಎನಿಮಿ ಗ್ಲೂ ಅಲ್ಲಿ, ಓಕೆ ಇಲ್ಲಿ ನೇಡೆಲ್ಲ ಆಗ್ತಾಯಿದ್ರು. ಸೊ ಅವರು ಗ್ಲೂ ಅಲ್ಲೇ ಹಾಕ್ಕೊಂಬಿಟ್ರು ನೇಡ್ಗೆ ತಪ್ಪಿಸ್ಕೊಳಕ್ಕೆ. ನಾನು ಇಲ್ಲೇ ಬರ್ತಾರೆ ಮೆಟ್ಲ ಹತ್ರ ಬರ್ತಾರೆ ಸ್ಟೆಪ್ಸ್ ಹತ್ರ ಅಂತ ನೋಡಿದೆ, ಬರಲಿಲ್ಲ ಆ್ಯಕ್ಚುಲಿ. ಇವರು ಫೈಟ್ ತೊಗೊತಾ ಇದ್ದಾರೆ, ಡಬಲ್ AWMಲ್ಲಿ ಫೈಟ್ ತೊಗೊತಾ ಇದ್ರು. ನಾನು ಹೋಗೋಣ ಅಂತ ಹೋದೆ. ಸೊ ಎಲ್ಲಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ, ಎಲ್ಲ ಮನೆ ಮೇಲ್ಗಡೆ ಇದ್ದಾರೆ. ಸೊ ಇಲ್ಲಿ ಸಿಮೆಂಟೆಡ್ ಹೌಸಲ್ಲಿ ಇದ್ದಾರೆ, ಗ್ಲೂವಲ್ಲೆಲ್ಲ ಹಾಕ್ಕೊಂಬಿಟ್ರು. ಸೊ ನೇಡ್ ಆಗೋಣ ಅಂತ ಆಗದೆ ಗುರು, ನೇಡಲ್ಲಿ ಅವರು ಕಿಲ್ಲೇ ಆಗಲಿಲ್ಲ, ಎರಡೆರಡು ಗ್ಲೂವಲ್ಲೆಲ್ಲ ಹಾಕ್ಕೊಂಡಿದ್ದಾರೆ. ಆಲ್ರೆಡಿ ನಿಮ್ಮ ಟೀಮೇಟು ಮೇಲ್ಗಡೆ ಹೋಗ್ಬಿಟ್ಟು ಫೈರ್ ಮಾಡ್ಕೊತಾ ರಶ್ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಓಕೆ, ಫೈನಲಿ ಕಿಲ್ ಆಗೋದ್ರು, ಈ ಮ್ಯಾಚು ನಮ್ಮದೇ ವಿಕ್ಟ್ರಿ ಆಗುತ್ತೆ.
ಫೈನಲಿ ಕಿಲ್ ಮಾಡಿಕೊಂಡ್ರು ವಿದೂರ ಅವರು. ಸೊ ಈ ಮ್ಯಾಚು ನಮ್ಮದೇ ವಿಕ್ಟ್ರಿ ಆಗೋಯಿತು. ಇವಾಗ ಲಾಸ್ಟ್ ಆ್ಯಂಡ್ ಫೈನಲ್ ಮ್ಯಾಚ್ ಏನಾಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನಾವೇ ಡೌನ್ ಹೋಗ್ಬಿಡ್ತೀವಿ, ಇನ್ನೊಮ್ಮೆ ಡೌನ್ ಆಗಿ ಹೋಗ್ತಾರ ಅಂತ ಗೊತ್ತಿಲ್ಲ. ನೋಡಿ, ಲಾಸ್ಟಿಗೆ ಮಾತ್ರ ತುಂಬ ಕ್ಯೂರಿಯಾಸಿಟಿ ಇರುತ್ತೆ. ನಾನು ಐ ಥಿಂಕ್ ನಾನು ಸತ್ತೋಗ್ಬಿಡ್ತೀನಂತೆ, ಸತ್ತೋಗ್ಬಿಡ್ಬೋದು ಈ ಮ್ಯಾಚಲ್ಲಿ, ಗೊತ್ತಿಲ್ಲ ನನಗೂ. ಸೊ ನೋಡಿ, ಸಖತ್ ಫನ್ನಿಯಾಗಿರುತ್ತೆ. ಮಾತ್ರ ಎಲ್ಲ ಒಂದು ಯು ಎಂ ಪಿ ಇದೆ, ಹಾಗೆ ಗ್ರೋಜಾ ಇಟ್ಕೊಂಡಿದ್ದೀನಿ. ಲಾಂಗ್ ರೇಂಜಿಗೆ ಗ್ರೋಜಾ ಬರುತ್ತೆ ಅಂತ ಹಂಗೆ ರಶ್ ಮಾಡ್ಕೊತ ಹೋಗ್ತಾ ಇದ್ದೀವಿ. ಸೊ ನಾನು ಎಲ್ ಶೇಪ್ ಮನೇಲಿ ಹೋಗೋಣ ಅಂದ್ಕೊಂಡೆ, ಆಯಿತಾ, ಎಲ್ ಶೇಪ್ ಮನೇಲಿ ಹೋಗೋಣ ಅಂದ್ಕೊಂಡೆ. ಆಮೇಲೆ ಬೇಡ, ಇಲ್ಲಿ ಬಿದ್ದವರು ಅವ್ರಿಗೆ ಕವರ್ ಕೊಡೋಣ ಅಂತ ಅವ್ರ ಹಿಂದ್ಗಡೆ ಹೋಗ್ತಾ ಇದ್ದೀನಿ. ಸೊ ಎಲ್ಲಿದ್ದಾರೆ ಎನಿಮಿ? ಎಲ್ಲ ನಮ್ಮ ಕಡೆ ಸೈಡಲ್ಲೇ ಇದ್ದಾರೆ. ಸೊ ಆ ಕಡೆ ಸೈಡಲ್ಲಿ ಯಾರೂ ಇಲ್ಲ, ಎಲ್ಲ ಇಲ್ಲೇ ಇದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ಎನ್ಮಿಗೆ ನಾವು ಕಿಲ್ ಮಾಡ್ತೀವೋ ಅಥವಾ ನಮಗೆ ಎನ್ಮಿನೇ ಕಿಲ್ ಮಾಡ್ತಾರ ಅಂತ ನೋಡೋಣ. ಸೊ ಮನೆ ಮೇಲ್ಗಡೆ ಒಬ್ಬ ಇದ್ದಾನೆ, ಇವರು ನೇಡೆಲ್ಲ ಹಾಕ್ತಾಯಿದ್ರು ಗುಡು, ಏನು ಡ್ಯಾಮೇಜ್ ಎಲ್ಲ ಸಿಗ್ತಾಯಿತ್ತು, ನೇಡೆಲ್ಲ ಹಾಕ್ತಾಯಿದ್ರು ಮಾತ್ರ. ಸೊ ಇಲ್ಲಿ ಮನೆ ಮೇಲ್ಗಡೆ ಒಬ್ಬ ಗ್ಲೂ ಅಲ್ಲಿ ಹಾಕ್ಕೊಂಡೆಲ್ಲ ಇದ್ದರೆ ನಾನು ಇರಲಿ, ನಮ್ಮದು ಒಂದು ನೇಡು ಅಂತ ಆಗದೆ ನೇಡು ಬೀಳಲೇ ಇಲ್ಲ, ಆರೆಂಜಿಗೆ ದೂರ ಎಲ್ಲ ಹೋಗ್ಬಿದ್ದಿತ್ತು. ಓಕೆ, ಒಬ್ಬ ಎನಿಮಿ ಕಿಲ್ಲೇ, ಓಕೆ ಇಲ್ಲೇ ಒಬ್ಬ ಎನಿಮಿ ಇದ್ದಾನೆ, ಒಡಿಯೋಣ ಅಂದ್ಕೊಂಡೆ. ಓಕೆ, ನನ್ನೇ ಡೌನ್ ಮಾಡ್ಕೊಂಬಿಟ್ರು, ನನ್ನ ಕಿಲ್ ರಿವೈವ್ ಎತ್ಕೊಳೋ ಅಷ್ಟೊಳಗೆ ನನ್ನ ಕಿಲ್ಲೇ ಆಗೋಗ್ಬಿಟ್ಟೆ. ಸೊ ಇರೋದು 3 ಜನ, ಆ ಕಡೆ 3 ಜನ, ಮತ್ತು ನಮ್ಮ ಟೀಮೇಟ್ಸ್ 3 ಜನ ಇದ್ದಾರೆ. ನೋಡೋಣ ಏನಾಗುತ್ತೆ ಮ್ಯಾಚು ಅಂತ ಹೇಳಿ. ಸೊ ಒಬ್ಬ ಆಪೋಸಿಟಲ್ಲಿರೋ ಎನಿಮಿಗೆ ಇಲ್ಲಿ ಅಂಕುಶ್ ಅವರು ಸ್ವಲ್ಪ ಡ್ಯಾಮೇಜ್ ಕೊಟ್ಟಿದ್ದಾರೆ. 2 ಎನಿಮೀಸು, ಯಪ್ಪ, ಒಬ್ಬನ ಡೌನ್ ಮಾಡಿಕೊಂಡ್ರು, ಅಷ್ಟರೊಳಗೆ ಎನಿಮಿ ಬಂದುಬಿಟ್ರು ಸಪೋರ್ಟ್ಗೆ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ನಮ್ಮದೇ ಭುಯಾ ಹೋಗ್ಬಿಡ್ತು, ಭುಯಾ ಮಾಡ್ಕೊಂಡ್ವಿ. ಗೈಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ಹೆಂಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ನನಗೂ ಗೊತ್ತಾಗುತ್ತೆ ಯಾವ್ದು ಮಿಸ್ಟೇಕ್ ಮಾಡಿರ್ತೀನಿ, ಯಾವ್ದು ಮಿಸ್ಟೇಕ್ ಮಾಡಿರಲ್ಲ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.